ದೇಹ, ಮನಸ್ಸು ಹಾಗೂ ಆತ್ಮವನ್ನು ಪರಮಾತ್ಮನಲ್ಲಿ ಲೀನವಾಗಿಸುವ ಭಾರತದ ಸಾಂಪ್ರದಾಯಿಕ ದೈಹಿಕ ಹಾಗೂ ಮಾನಸಿಕ ಆಚರಣೆಗಳ ಆಧ್ಯಾತ್ಮಿಕ ಕಲೆಯನ್ನೇ ನಾವು ಯೋಗ ಎನ್ನಬಹುದು. ಈ ಕಲೆಯನ್ನು ಎಲ್ಲರಲ್ಲೂ ಗುರುತಿಸೋದು ಅಸಾಧ್ಯ. ಇಂತಹ ಅದ್ಭುತವಾದ ಕಲೆಯ ಯೋಗಿನಿಯರಲ್ಲಿ ಡಾಕ್ಟರ್ ಲತಾ ಶೇಖರ್ ಕೂಡ ಒಬ್ಬರು. ನಿತ್ಯ ಸಂಜೀವಿನಿ ಯೋಗ ಪ್ರತಿಷ್ಠಾನದ ಸಂಸ್ಥಾಪಕರಾದ ಡಾಕ್ಟರ್ ಲತಾ ಶೇಖರ್ ಪ್ರಕೃತಿ ಚಿಕಿತ್ಸೆಯಲ್ಲಿ ಪದವಿಯನ್ನು, ಯೋಗದಲ್ಲಿ ಸ್ನಾತಕೋತ್ತರ ಡಿಪ್ಲೊಮಾವನ್ನು, ಎಂಎಸ್ಸಿಯಲ್ಲಿ ಯೋಗ ಸ್ನಾತಕೋತ್ತರ ಪದವಿಯನ್ನು ಹಾಗೂ 5 ವರ್ಷಗಳ ಪರ್ಯಾಯ ವೈದ್ಯಕೀಯ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಕೇವಲ ಯೋಗವನ್ನು ತಮ್ಮ ದೇಹದ ಕಣಕಣದಲ್ಲೂ ತುಂಬಿಕೊಂಡಿರುವುದಲ್ಲದೆ ಇವರು ಖ್ಯಾತ ಯೋಗ ಬೋಧಕಿ, ಯೋಗ ಚಿಕಿತ್ಸಕಿ, ರೇಖಿ, ಪ್ರಜ್ಞಾನಿಕ್, ಕಾಸ್ಮಿಕ್ ಹಾಗೂ ಮುದ್ರಾ ತಜ್ಞರಾಗಿದ್ದಾರೆ. ಇರುವಂತ ಮೆದುಳಿಗೆ ಸಂಬಂಧಪಟ್ಟ ನರಗಳ ಕೇಂದ್ರ ಬಿಂದುಗಳು ಉತ್ತೇಜನಗೊಳ್ತಾ ಹೋಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಯೋಜಿಸಲಾಗಿದ್ದ ಯೋಗ ಸ್ಪರ್ಧೆಯಲ್ಲಿ 5 ಬಾರಿ ಚಿನ್ನದ ಪದಕವನ್ನು, 5 ಬಾರಿ ರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಹಾಗೂ ಸುಮಾರು 18 ಬಾರಿ ರಾಜ್ಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ತನ್ನ ಮುಡಿಗೇರಿಸಿಕೊಂಡ ಹಿರಿಮೆ ಡಾಕ್ಟರ್ ಲತಾ ಶೇಖರ್ ಅವರದ್ದು. ಪ್ರತಿನಿತ್ಯ ಇವರ 4 ಗಂಟೆಗಳ ನಿರಂತರವಾದ ಕಠಿಣ ಯೋಗಾಭ್ಯಾಸದಿಂದ ಪ್ರಾಚೀನ ಭಾರತೀಯ ವಿಜ್ಞಾನದ ಪಂಡಿತರಾದ್ರು. ಯೋಗಾಭ್ಯಾಸ ಮಾಡೋದ್ರಿಂದಾಗುವ ಆರೋಗ್ಯದ ಪ್ರಯೋಜನಗಳ ಕುರಿತು ಸಾಮಾನ್ಯ ಜನರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಇವರು ಯೋಗ ಚಿಕಿತ್ಸೆಯನ್ನು ಮತ್ತು ಯೋಗ ತರಗತಿಗಳನ್ನು ಆರಂಭಿಸಿದರು. ಡಾಕ್ಟರ್ ಲತಾ ಶೇಖರ್ ಇವರು ಯಾವುದೇ ಅಡ್ಡಪರಿಣಾಮಗಳಿಲ್ಲದ ನೈಸರ್ಗಿಕ ವಿಧಾನಗಳ ಮೂಲಕ ಯೋಗ ಹಾಗೂ ಮುದ್ರಾ ಸೇರಿದಂತೆ ಹೊಸ ಚಿಕಿತ್ಸಾ ವಿಧಾನಗಳನ್ನು ಪ್ರಪಂಚಕ್ಕೆ ಪರಿಚಯಿಸಿದ್ದಾರೆ. ಈ ನೈಸರ್ಗಿಕ ಚಿಕಿತ್ಸೆಯು ರೋಗಿಗಳಿಗೆ ಸರಳ ವಿಧಾನಗಳೊಂದಿಗೆ ಉತ್ತಮ ಫಲಿತಾಂಶವನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ಈಗಾಗಲೇ ಈ ಹೊಸ ಚಿಕಿತ್ಸಾ ವಿಧಾನದ ಮೂಲಕ ಸಾವಿರಾರು ರೋಗಿಗಳು ನಂಬಲಾಗದಷ್ಟು ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಇವರ ಯೋಗ ಕಲೆಗೆ ಸಂದ ಪ್ರಶಸ್ತಿಗಳು ಹಲವಾರು. ಅವುಗಳಲ್ಲಿ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಸುವರ್ಣ ಮಹಿಳಾ ಸಾಧಕಿ ಪ್ರಶಸ್ತಿ, ಯೋಗ ನಿಧಿ, ಯೋಗ ರತ್ನ, ಯೋಗ ಕಲಾಸಿರಿ, ಯೋಗ ವಿಶಾರದೆ, ಯೋಗ ಪ್ರವೀಣೆ, ಮುದ್ರ ಪ್ರವೀಣೆ ಮುಂತಾದವು ಇವರಿಗೆ ಸಂದ ಪ್ರಮುಖ ಪ್ರಶಸ್ತಿಗಳಾಗಿವೆ. ಕೇವಲ ಯೋಗ, ಮುದ್ರೆ, ಭರತನಾಟ್ಯಗಳಲ್ಲಿ ಮಾತ್ರವಲ್ಲದೆ ಬರವಣಿಗೆಯಲ್ಲೂ ಇವರು ಸೈ ಎನಿಸಿಕೊಂಡಿದ್ದಾರೆ. ಇವರ ಬರವಣಿಗೆಯ ಜ್ಞಾನಕ್ಕೆ ತಕ್ಕಂತೆ ಮುದ್ರಾ ಚಿಕಿತ್ಸೆಯ ಕುರಿತು ಮುದ್ರ ಸಂಜೀವಿನಿ ಹಾಗೂ ಯೋಗದ ಕುರಿತು ಯೋಗ ಸಂಜೀವಿನಿ ಎನ್ನುವ 2 ಅದ್ಭುತವಾದ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಇಂತಹ ಮಹಾನ್ ಸಾಧಕಿಯಾದ ಲತಾ ಶೇಖರ್ ಇವರು ನಮ್ಮ ಆಯುಷ್ ವಾಹಿನಿಯ ವೀಕ್ಷಕರಿಗೆ ಯಾವೆಲ್ಲ ಮುದ್ರೆಗಳನ್ನು ಹೇಳಿಕೊಡ್ತಾರೆ ಅಂತ ನೋಡೋಣ.